वीक्षकरे अमोघवार्तेगे स्वागत नानु भूमिका गांधी ई होत्तिन अपडेट्स अमोघ टीवी वतियिंद हागू प्रेस क्लब सहयोगदल्लि नगरद सरकारी जूनियर कॉलेजु मैदानदल्लिरुव आलदमर पार्कनल्लि विश्व योग दिनाचरणे नडेयितु ನಗರದ ಪಾರಂಪರಿಕ ಆಲಿದಮಾರ ಪಾರ್ಕ್ನಲ್ಲಿ ಯೋಗ ಆಚರಣೆ ಅಕ್ಷರಶಃ ಕಣ್ಮನ ಸೆಳೆಯುವಂತಿತ್ತು. ಅದರಲ್ಲೂ ಸ್ವಯಂ ಪ್ರೇರಿತರಾಗಿ ಬಂದಿದ್ದ ಯುವಕರಿಗೆ ಯೋಗ ಜೊತೆ ಮನಸ್ಸು ಪ್ರೇರಣೆಗೊಳಿಸಿಕೊಳ್ಳುವ ಅವಕಾಶವೂ ಒದಗಿ ಬಂದಿತ್ತು. ಮಾನವೀಯತೆಗಾಗಿ ಯೋಗ ಎಂಬ ಅಮೋಘ್ ಟಿವಿ ಧ್ಯೇಯವಾಕ್ಯಕ್ಕೆ ಸಾಕ್ಷಿಯೇ ಇದು. ಇನ್ನು ಯೋಗ ಟು ಫಿಟ್ ಎಂಬ ಘೋಷವಾಕ್ಯದಲ್ಲಿ ಅಮೋಘ್ ಟಿವಿ ಆಯೋಜಿಸಿದ್ದ ಯೋಗ ದಿನಾಚರಣೆಗೆ ಶಾಸಕ ಜಿಪಿ ಜ್ಯೋತಿ ಗಣೇಶ್ ಚಾಲನೆ ನೀಡಿ ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿ ಯೋಗಕ್ಕೆ ವಿಶ್ವ ಮನ್ನಣೆ ತಂದುಕೊಟ್ಟಿದ್ದು ಇಂದು ದೇಶದೆಲ್ಲೆಡೆ ಯೋಗದ ಉಪಯೋಗ ಸಾರಲಾಗುತ್ತಿದೆ ಎಂದರು. ಅನುಪಯುಕ್ತವಾಗಿದ್ದ ಆಲದಮರ ಪಾರ್ಕ್ ಇಂದು ಸದುಪಯೋಗವಾಗಿದೆ. ಜನೋಪಯೋಗಿ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಈ ಪಾರ್ಕ್ಗೆ ತುಮಕೂರು ಪ್ರೆಸ್ ಕ್ಲಬ್ ಮೆರುಗು ತಂದಿದೆ ಎಂದರು. ಫೀಲ್ಡ್ ಅಲ್ಲೇ ಬಂದ್ ಮಾಡಬೇಕು, ಬೆಳಗ್ಗೆ ಮಾಡಬೇಕು ಅಂತಲ್ಲ, ನಿಮ್ಮ ಮನೆಯಲ್ಲೇ ಮಾಡಬಹುದು ಯೋಗ. ಇದು ಕಾಸ್ಟ್ ಫ್ರೀ. ಒಂದು ಈ ಒಂದು ಯೋಗವನ್ನ ಪ್ರತಿಯೊಬ್ಬರು ಕೂಡ ಅಳವಡಿಸ್ಕೋಬೇಕು. ನಮ್ಮ ಒಂದು ದೇಹವನ್ನ ಮನಸ್ಸನ್ನ ಒಂದು ಶಾಂತಿಯಿಂದ ಒಂದು ಈಕ್ವಿಲಿಬ್ರಿಯಂ ಮೇಂಟೈನ್ ಮಾಡೋದಕ್ಕೆ ಮುಖ್ಯ ಸಾಧನ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಈ ಒಂದು ಆಲದ ಮರದ ಒಂದು ಏನು ಅವಿನ್ಯೂ ಅಂತ ಏನ್ ಹೇಳ್ತಿದ್ವಿ, ಬಾನಿಯನ್ ಬೋಲ್ವಾರ್ಡ್ ಅಂತ, ಇದು ಕೆಲವೇ ತಿಂಗಳಿಂದ ಯಾವ ಸ್ಥಿತಿಯಲ್ಲಿ ಇತ್ತು ಅಂತ ಎಲ್ಲರಿಗೂ ಗೊತ್ತು. ಇದು ಸ್ಮಾರ್ಟ್ ಸಿಟಿಯಿಂದ ಹಲವಾರು ಲಕ್ಷ ಖರ್ಚು ಮಾಡಿದ್ರು ಕೂಡ ಇದ್ರ ಸ್ಥಿತಿಗತಿ ಆದಿತ್ತು. ಆದ್ರೆ ನಮ್ಮ ಪ್ರೆಸ್ ಕ್ಲಬ್ನವರು ಇದನ್ನು ತಗೊಂಡ ಮೇಲೆ ಇಲ್ಲಿ ವಾರಕ್ಕೆ ಮಿನಿಮಮ್ 3-4 ಒಳ್ಳೊಳ್ಳೆ ಜನಪರ ಕಾರ್ಯಕ್ರಮಗಳಾಗ್ತಾ ಇದೆ. ವಿಶೇಷವಾಗಿ ಜನರಿಗೆ ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಸಾಕಷ್ಟು ಕಾರ್ಯಕ್ರಮಗಳು ಮಕ್ಕಳಿಗೆ ಇರ್ಬೋದು ಇಲ್ಲಿ ಮಾಡ್ತಾರಂತದ್ದು ಪ್ರೆಸ್ ಕ್ಲಬ್ಗೆ ಈ ಒಂದು ಕ್ರೆಡಿಟ್ ಈ ಸಂದರ್ಭದಲ್ಲಿ ಸಲ್ಲಬೇಕು. ಈ ಒಂದು ಜಾಗ ಸದಾ ಜನಮುಖಿಯಾಗಿ ಸಮಾಜಮುಖಿಯಾಗಂತ ಕಾರ್ಯಕ್ರಮಗಳು ಮತ್ತು ನಮ್ಮ ದೇಹಕ್ಕೆ ಒಳ್ಳೆಯಾದಂತ ಕಾರ್ಯಕ್ರಮಗಳು ಮುಂದೆ ಕೂಡ ಸಾಕಷ್ಟು ಇದರಲ್ಲಿ ಆಗಲಿ. ನಮ್ಮ ಎಲ್ಲ ಸಹಕಾರ ನಿಮಗೆ ಇರುತ್ತೆ ಅಂತ ಮತ್ತೊಮ್ಮೆ ಈ ಕಾರ್ಯಕ್ರಮ ಆಯೋಜಿಸಿದಂತ ಪ್ರೆಸ್ ಕ್ಲಬ್ ಅಮೋಘ ಟಿವಿ ಮತ್ತು ಇದನ್ನ ಆಯೋಜನೆ ಮಾಡಿ ಇಲ್ಲಿ ಎಕ್ಸಿಕ್ಯೂಟ್ ಮಾಡಿದಂತ ನಮ್ಮ ಫಿಟ್ನೋಲಿಕ್ ಸಂಸ್ಥೆಯ ಶರ್ಮಿಳಾ ಮೇಡಮ್ ಅವ್ರಿಗೂ ನೆರೆದಿರ್ತಕ್ಕಂಥ, ಯಾಕಂದ್ರೆ ಯಾರು ಆಡಿಯನ್ಸ್ ಬರಲಿಲ್ಲ ಅಂದ್ರೆ ನಾವೇ ಮಾತಾಡ್ಕೋಬೇಕು. ಇವತ್ತು ಮಕ್ಕಳು ಸಾಕಷ್ಟು ಫಿಟ್ನೋಲಿಕ್ ಸಂಸ್ಥೆ ಅವರು ಇರ್ಬೋದು, ಎನ್ ಸಿ ಸಿ ಅವರು ಇರ್ಬೋದು, ಸಾಮಾಜಿಕ ನಮ್ಮ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ನ ಮಕ್ಕಳು ಇರ್ಬೋದು, ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಿರ. ಮತ್ತು ಇದರ ಮುಖ್ಯ ಉದ್ದೇಶ ಸಂದೇಶ ಹೋಗಬೇಕು, ಪ್ರತಿಯೊಬ್ಬರು ಕೂಡ ಈ ಯೋಗದಲ್ಲಿ ನಮ್ಮನ್ನ ನಾವು ತೊಡಗಿಸ್ಕೋಬೇಕು, ಅದು ಈ ಒಂದು ಕಾರ್ಯಕ್ರಮ ಮಾಡಿದ ಮುಖ್ಯ ಸಂದೇಶ ಸಮಾಜಕ್ಕೆ ಹೋಗ್ಬೇಕು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಇನ್ನು ಈ ಸಂದರ್ಭದಲ್ಲಿ ಅಮೋಘ್ ಟಿವಿ ಮುಖ್ಯಸ್ಥ ಹಾಗೂ ಪ್ರೆಸ್ ಕ್ಲಬ್ ಉಪಾಧ್ಯಕ್ಷರಾದ ಶ್ರೀನಿವಾಸ್ ರೆಡ್ಡಿ, ಬಿಜೆಪಿ ಮುಖಂಡ ಅರ್ಕೆರೆ ರವೀಶ್, ತಹಶೀಲ್ದಾರ್ ಮೋಹನ್ ಕುಮಾರ್, ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ನರಸಿಂಹರಾಜು, ಫಿಟ್ನೋಹಾಲಿಕ್ ಜಿಮ್ ಮುಖ್ಯಸ್ಥೆ ಶರ್ಮಿಳಾ, ನಿರ್ದೇಶಕರಾದ ಸತೀಶ್ ದಾದಫಿರ್, ಎನ್ಸಿಸಿ ಅಧಿಕಾರಿ ಪ್ರದೀಪ್ ಕುಮಾರ್, ಯೋಗ ಶಿಕ್ಷಕರಾದ ಶ್ರೀನಿವಾಸ್, ಗೀತಾಂಜಲಿ ಮತ್ತಿತರರು ಇದ್ದರು. ಗಜೇಂದ್ರ, ಅಮೋಘ್ ಟಿವಿ, ತುಮಕೂರು. ದೀನ ದಲಿತರ ಆರ್ಥಿಕ ಸಬಲೀಕರಣದ ಉದ್ದೇಶ ಈಡೇರಬೇಕಾದರೆ ಸಹಕಾರ ಸಂಘಗಳ ಅವಶ್ಯಕತೆ ಇದೆ ಎಂದು ಜ್ಞಾನಪ್ರಕಾಶ್ ಸ್ವಾಮೀಜಿ ತುರುವೇಕೆರೆಯಲ್ಲಿ ತಿಳಿಸಿದರು. ಪಟ್ಟಣದ ಮಾಯಸಂದ್ರ ರಸ್ತೆಯ ಪೊಲೀಸ್ ಠಾಣಾ ಮುಂಭಾಗ ಅಂಬೇಡ್ಕರ್ ವಿವಿಧೋದ್ದೇಶ ಸಹಕಾರ ಸಂಘ ಉದ್ಘಾಟಿಸಿ ಮಾತನಾಡಿದರು. ಬೌದ್ಧ ಧರ್ಮದ ಪ್ರಕಾರ ಪೂಜೆ ಮಾಡುವ ಮೂಲಕ ಸಂಘಕ್ಕೆ ಅಧಿಕೃತ ಚಾಲನೆ ನೀಡಿದ ಮೈಸೂರಿನ ಓರಲಿಂಗ ಪೆದ್ದಿ ಮಠದ ಜ್ಞಾನ ಪ್ರಕಾಶ್ ಸ್ವಾಮೀಜಿ ಅತ್ಯುತ್ತಮವಾದಂತಹ ಶ್ರೇಷ್ಠ ಆರ್ಥಿಕ ತಜ್ಞರಾಗಿರ್ತಕ್ಕಂತಹ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ನಾವು ಈ ಒಂದು ತಿರುವೇಕೆರೆ ತಾಲೂಕಿನಲ್ಲಿ ಅಧಿಕೃತವಾಗಿ ಒಂದು ಶಾಖಾ ಕಚೇರಿಯನ್ನು, ಹಣಕಾಸಿನ ಸಂಸ್ಥೆಯನ್ನು ನಾವು ತೆರೆಯಬೇಕು ಅನ್ನೋ ದೃಷ್ಟಿಯಿಂದ ಒಂದು ನೂತನ ಕಚೇರಿಯನ್ನು ನಾವಿಲ್ಲಿ ಉದ್ಘಾಟನೆ ಮಾಡಿದ್ದೇವೆ. ಭಾರತದಲ್ಲಿ ಎಲ್ಲ ಶೋಷಿತರಿಗೆ, ದಮನಿತರಿಗೆ, ದುಃಖಿತರಿಗೆ ಇದು ಆಶ್ರಯ ಆಗಬೇಕು ಮತ್ತು ಹಣಕಾಸು ಸಂಸ್ಥೆಯನ್ನು ಮಾಡಿದ ಉದ್ದೇಶ ದೀನ ದಲಿತ ದುರ್ಬಲರಿಗೆ ಆರ್ಥಿಕ ಸಬಲೀಕರಣ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಈ ತಿರುವೇಕೆರೆಯಲ್ಲಿ ಒಂದು ನೂತನ ಶಾಖೆಯನ್ನು ಆರಂಭ ಮಾಡ್ತಾ ಇದ್ದೇವೆ. ಅಂಬೇಡ್ಕರ್ ಅವರ ಕನಸನ್ನು ಒತ್ತಂತಹ, ಅಂಬೇಡ್ಕರ್ ಅವರ ಆದರ್ಶವನ್ನು ಒತ್ತಂತಹ, ಬಾಬಾ ಸಾಹೇಬರ ಆರ್ಥಿಕ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ದೀನ ದಲಿತರ ಆರ್ಥಿಕ ಪ್ರಗತಿಯನ್ನು ಸಹಕಾರ ಸಂಘದ ಮೂಲಕ ಉನ್ನತೀಕರಿಸುವ ದೃಷ್ಟಿಯಿಂದ ಅಂಬೇಡ್ಕರ್ ವಿವಿಧೋದ್ದೇಶ ಸಹಕಾರ ಸಂಘ ಇಡೀ ರಾಜ್ಯದಲ್ಲಿ ತನ್ನ ಶಾಖೆಗಳನ್ನು ತೆರೆಯುತ್ತಿದೆ. ಈ ನಿಟ್ಟಿನಲ್ಲಿ ತುರುವೇಕೆರೆಯಲ್ಲಿ ಸಂಘದ ನೂತನ ಶಾಖೆಯನ್ನು ತೆರೆದಿದ್ದು, ಈ ಸಹಕಾರ ಸಂಘ ಉನ್ನತ ಮಟ್ಟಕ್ಕೆ ಬೆಳೆಯಲಿ, ಕೋಟ್ಯಾಂತರ ರೂಪಾಯಿ ವಹಿವಾಟು ಮಾಡುವ ಹಂತಕ್ಕೆ ತಲುಪಲಿ, ಸಂಘಕ್ಕೆ ಅಂಬೇಡ್ಕರ್ ಅನುಯಾಯಿಗಳು ಜಾತ್ಯತೀತವಾಗಿ ಸಂಘದ ಸದಸ್ಯತ್ವ ಪಡೆದು ಸಂಘದಿಂದ ದೊರೆಯುವ ಸವಲತ್ತುಗಳನ್ನು ಸದ್ವಿನಿಯೋಗ ಮಾಡಿಕೊಳ್ಳಲಿ ಎಂದು ಆಶಿಸಿ ಸಂಘದ ಸದಸ್ಯರುಗಳಿಗೆ ಶುಭ ಕೋರಿಸಿದರು. ನಮಗೆ ಪರ್ಮಿಷನ್ ಸಿಕ್ಕಿರೋ ಒಂದು ಕಾರಣಕ್ಕೋಸ್ಕರ ಇಲ್ಲಿ ನಾವು ಇವತ್ತಿಂದ ಇದನ್ನ ನಾವು ಪ್ರಾರಂಭ ಮಾಡಲಿಕ್ಕೆ ಬಯಸಿ, ಇದರ ಒಂದು ನೇತೃತ್ವವನ್ನ ನಮ್ಮ ಈ ಒಂದು ಸಹಕಾರ ಸಂಘದ
ಗೌರವಾಧ್ಯಕ್ಷರಾಗಿರುವಂತಹ ನಮ್ಮೆಲ್ಲರ ಮಾರ್ಗದರ್ಶಕರಾಗಿರುವಂತಹ ಜ್ಞಾನಪ್ರಕಾಶ್ ಸ್ವಾಮೀಜಿರವರ ನಾಯಕತ್ವದಲ್ಲಿ ಈ ಒಂದು ಬ್ಯಾಂಕಿನ ಕಾರ್ಯಕ್ಷೇತ್ರ ಮತ್ತು ಈ ಬ್ಯಾಂಕಿನ ಆಕ್ಟಿವಿಟೀಸ್ ನಡೆಯಲಿಕ್ಕೆ ಪ್ರಾರಂಭ ಆಗಿದೆ. ಸೊ ಇದಕ್ಕೆ ಮುಂದಿನ ದಿನಗಳಲ್ಲಿ ಧ್ರುವೇಕೆರೆ ತಾಲೂಕಿನಲ್ಲಿ ಏನೆಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನ ಏನೆಲ್ಲ ಇದ್ದಾರೆ ಅವರೆಲ್ಲರೂ ಸಹ ಇದಕ್ಕೆ ಸೇರುದಾರರಾಗೋದ್ರ ಮುಖಾಂತರ ಇದರ ಒಂದು ಅಡಿನಲ್ಲಿ ತಮ್ಮ ಆರ್ಥಿಕ ಬೆಳವಣಿಗೆಯನ್ನು ಕಂಡುಕೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಎಲ್ಲ ಧ್ರುವೇಕೆರೆ ತಾಲೂಕಿನ ಪ್ರತಿಯೊಂದು ಅಪರಿಶಿತ ಜಾತಿ ಪರಿಶಿಷ್ಟ ವರ್ಗದ ಪ್ರತಿಯೊಂದು ಕುಟುಂಬಕ್ಕೂ ಈ ಮುಖಾಂತರ ಮನವಿ ಮಾಡ್ಕೊಳ್ಳೋದ್ರ ಮುಖಾಂತರ ಈ ಬ್ಯಾಂಕ್ನ ತಾವು ಬೆಳೆಸಿ ಅದರ ಮುಖಾಂತರ ತಾವೂ ಬೆಳವಣಿಗೆ ಹೊಂದಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು. ಇನ್ನು ನಮ್ಮ ಸಹಕಾರ ಸಂಘ ದೀನ ದಲಿತರ ಏಳಿಗೆಯನ್ನು ಗುರಿಯಾಗಿಸಿಕೊಂಡು ಅಸ್ತಿತ್ವಕ್ಕೆ ಬಂದಿದ್ದು ರಾಜ್ಯದಾದ್ಯಂತ ಶಾಖೆಗಳನ್ನು ತೆರೆಯುವ ಅನುಮತಿಯನ್ನು ಸರ್ಕಾರದಿಂದ ಪಡೆದಿದ್ದು ಸಂಘ ಹಲವಾರು ಶಾಖೆಗಳನ್ನು ಮೈಸೂರು ಭಾಗದಲ್ಲಿ ಹೊಂದಿದ್ದು ಇದೀಗ ತುರುವೇಕೆರೆ ತನ್ನ ಶಾಖೆಯನ್ನು ತೆರೆದಿದೆ. ಸಂಘಕ್ಕೆ ದೀನ ದಲಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯರಾಗಿ ನಮ್ಮ ಸಹಕಾರ ಸಂಘ ದಲಿತರ ಅಭ್ಯುದಯಕ್ಕೆ ಶ್ರಮಿಸುತ್ತಿದ್ದು ಆರ್ಥಿಕವಾಗಿ ಸಮುದಾಯವನ್ನು ಮೇಲೆತ್ತುವ ಕೆಲಸ ಮಾಡುತ್ತಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಕೋಡಿಗಹಳ್ಳಿ ಹನುಮಂತಯ್ಯ, ಡೊಂಕಿಹಳ್ಳಿ ರಾಮಣ್ಣ, ಜಗದೀಶ್, ರಾಮಚಂದ್ರಪುರ, ಮಹದೇವಣ್ಣ, ಬೀಚನಹಳ್ಳಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ನಂದೀಶ್ ಅಮೋಕ್ ಟಿವಿ, ತುರುವೇಕೆರೆ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಮೇಲೆ ಇಡಿ ತನಿಖೆ ನೆಪದಲ್ಲಿ ಕಿರುಕುಳ ನೀಡುತ್ತಿರುವ ಕೇಂದ್ರ ಸರ್ಕಾರದ ಕ್ರಮ ಖಂಡಿಸಿ ತಿಪಟೂರಿನಲ್ಲಿ ಕಾಂಗ್ರೆಸ್ನಿಂದ ಪ್ರತಿಭಟನೆ ನಡೆಸಲಾಯಿತು. ಕೇಂದ್ರ ಸರ್ಕಾರ ಇಡಿ ತನಿಖಾ ಸಂಸ್ಥೆ ಮೂಲಕ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಹಾಗೂ ಸೋನಿಯಾ ಗಾಂಧಿ ಅವರ ಮೇಲೆ ತನಿಖೆಯ ನೆಪದಲ್ಲಿ ಬೆದರಿಕೆ ಉಂಟು ಮಾಡುತ್ತಿದ್ದು ಬಿಜೆಪಿ ಸರ್ಕಾರದ ವೈಫಲ್ಯಗಳ ವಿರುದ್ಧ ನಡೆಯುವ ಹೋರಾಟಗಳನ್ನು ಹತ್ತಿಕ್ಕುವ ಕೆಲಸ ಮಾಡುತ್ತಿರುವ ಕ್ರಮ ಖಂಡಿಸಿ ಮಾಜಿ ಶಾಸಕ ಕೆ ಷಡಕ್ಷರಿ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಪ್ರತಿಭಟನಾ ನಿರತರನ್ನ ಉದ್ದೇಶಿಸಿ ಮಾಜಿ ಶಾಸಕ ಕೆ ಷಡಕ್ಷರಿ ಮಾತನಾಡಿ, ಕೇಂದ್ರ ಸರ್ಕಾರ ಇಡಿ ಸಿಬಿಐಗಳಂತಹ ಸ್ವತಂತ್ರ ತನಿಖಾ ಸಂಸ್ಥೆಗಳನ್ನ ದುರುಪಯೋಗ ಮಾಡಿಕೊಂಡು ವಿರೋಧ ಪಕ್ಷಗಳನ್ನ ಹತ್ತಿಕ್ಕುವ ಕೆಲಸ ಮಾಡುತ್ತಿದೆ. ಸರ್ಕಾರದ ವೈಫಲ್ಯಗಳ ವಿರುದ್ಧ ಧ್ವನಿ ಎತ್ತಿದರೆ ಇಡಿ ದಾಳಿ ನಡೆಸಿ ಹೆದರಿಸಲಾಗುತ್ತಿದೆ. ಕಾಂಗ್ರೆಸ್ 60 ವರ್ಷಗಳಲ್ಲಿ ದೇಶದ ಜನರ ಒಳಿತಿಗಾಗಿ ಸ್ಥಾಪನೆ ಮಾಡಿದ ಅನೇಕ ಸಂಸ್ಥೆಗಳನ್ನ ಖಾಸಗಿಯವರಿಗೆ ಮಾರಾಟ ಮಾಡಿದೆ ಎಂದರು. ನಾವು ಒಪ್ಪಿಕೊಂಡಿದ್ದೇವೆ, ಇದೇ ಬಾರಿ ಹೋಗ್ಲಿ ಏನ ಆಗ್ಲಿಲ್ಲ, ಎರಡನೇ ಬಾರಿ ಏನೋ ಅಭಿವೃದ್ಧಿ ಮಾಡ್ತಾರೆ ಅಂತ ಮತದಾರ ಅವ್ರ ಮೇಲೆ ವಿಶ್ವಾಸ ಇಟ್ಟು ಕೊಟ್ರು. ಮತನ ಏನ್ ಮಾಡಿದ್ದಾರೆ, ಹಾಳಾಗಿ ಹೋಗ್ತಿದೆ ದಿನೇ ದಿನೇ. ಸೊ ಅದ್ರ ಜೊತೆಗೆ ಇವತ್ತು ಈ ರಾಜ್ಯದಲ್ಲಿ ಅಭಿವೃದ್ಧಿ ಬಹಳ ಕುಂಠಿತವಾಗಿದೆ. ಹೊಸದಾಗಿ ಯಾವುದು ಯೋಜನೆ ಇಲ್ಲ. ಇವತ್ತು ನನ್ನ ಕ್ಷೇತ್ರದಲ್ಲೇ ತಗೊಳ್ಳಿ, ಹಾಸನ್ ಸರ್ಕಲ್ ನಿಂದ ಹಿಡಿದು ಕೋಡಿ ಸರ್ಕಲ್ ವರ್ಗು ಯಾವ್ದಾರು ಲ್ಯಾಂಡ್ ಮಾರ್ಕ್ ಇರೋಂತ ಯೋಜನೆಗಳನ್ನ ಯಾವ್ದಾರು ಮಾಡಿದಾರ? ಕಟ್ಟಡ ನಗರಸಭೆ ಎದ್ದು ಕಾಣ್ತಾ ಇದೆ, ಮಿನಿ ವಿಧಾನಸೌಧ ಎದ್ದು ಕಾಣ್ತಾ ಇದೆ, ಅಲ್ಲಿ ಹೈಟೆಕ್ ಬಸ್ ಸ್ಟ್ಯಾಂಡ್ ಆಗಿದೆ, ಮತ್ತೆ ಆರ್ಟಿ ಆಫೀಸ್ ಎದ್ದು ಕಾಣ್ತಾ ಇದೆ. ಯಾವ್ದಾರು ಒಂದು ತೋರಿಸ್ರಿ. ಐಬಿ ಕಾಂಪ್ಲೆಕ್ಸ್ ಗೆ 5 ಕೋಟಿ ಕೊಟ್ಟು ಸುಮಾರು 5 ವರ್ಷ ಆಯ್ತು, ಅದು ಕಟ್ಟಕ್ಕಾಗ್ತಲೇನ. ಅದ್ರ ಜೊತೆಗೆ ಸಬ್ ಜೈಲ್ಗೆ ಸುಮಾರು 8 ಕೋಟಿ ಹಣವನ್ನ ಮಂಜೂರಾತಿ ಮಾಡಿಸಿ 2.5 ಕೋಟಿ ಬಿಡುಗಡೆ ಮಾಡಿಸಿತ್ತು. ಆ ಹಣ ಅಲ್ಲಿಗೆ ಸೆಂಟ್ರಲ್ ಜೈಲ್ಗೆ ವಾಪಸ್ ತಗೊಂಡ್ರು. ಈಗ ಕುಡಿಯೋ ನೀರಿನ ಯೋಜನೆ, ಕುಡಿಯೋ ನೀರಿನ ಯೋಜನೆ ಇಷ್ಟು ವರ್ಷ ಬೇಕಾ ಜನರಿಗೆ ಕೊಡಲಿಕ್ಕೆ? ನಾನು ಇವತ್ತು ಹೇಳ್ತಾ ಇದ್ದೀನಿ, ಕುಡಿಯೋ ನೀರಿಗೆ ಆಹಾಕಾರ ಬರ್ತದೆ ಈ ತಾಲೂಕಿನಲ್ಲಿ. ಅದು ಸರಿಯಾದ ರೀತಿ ವೈಜ್ಞಾನಿಕವಾಗಿ ಆ ಯೋಜನೆಯನ್ನ ಕೈಗೆತ್ಕೊಂಡಿಲ್ಲ. ಅದನ್ನ ಸ್ವಾರ್ಥಕ್ಕೋಸ್ಕರ ಅವರು ಬದಲಾವಣೆ ಮಾಡಿ ಏನೇನೋ ಮಾಡಿದಾರೆ. ಅದು ಮುಂದಿನ ದಿನಗಳಲ್ಲಿ ಕುಡಿಯೋ ನೀರಿಗೂ ನಿಮ್ಗೆ ತಿಪಟೂರು ನಗರಕ್ಕೆ ಕೊರತೆ ಬರ್ತದೆ. ಇವತ್ತು ತಿಪಟೂರು ವಿಶಾಲವಾಗಿ ಬೆಳೀತಾ ಇದೆ. ಇಂತ ಒಂದು ಸಂದರ್ಭದಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಮಾಡೋದು ಬಿಟ್ಟು ಪಠ್ಯ ಪುಸ್ತಕ ಬದಲಾವಣೆ ಮಾಡೋದು ಏನು ಸಮವಸ್ತ್ರ. ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದ ಕಾಂಗ್ರೆಸ್ ಮುಖಂಡ ಲೋಕೇಶ್ವರ್ ಮಾತನಾಡಿ, ಬಿಜೆಪಿ ಸರ್ಕಾರ ದೇಶದ ಸಂಪತ್ತನ್ನ ಮಾರಾಟ ಮಾಡುತ್ತಿದೆ. ಸರ್ವ ಸ್ವತಂತ್ರವಾಗಿ ದೇಶದ ಹಿತ ಕಾಯುತ್ತಿದ್ದ ಸೈನ್ಯದಲ್ಲೂ ಅಗ್ನಿಪಥ್ ನೇಮಕದ ಮೂಲಕ ಆರ್ಎಸ್ಎಸ್ ಕಾರ್ಯಕರ್ತರಿಗೆ ಶಸ್ತ್ರಾಸ್ತ್ರ ತರಬೇತಿ ನೀಡುವ ಹುನ್ನಾರ ರೂಪಿಸಿದ್ದು ಸರ್ಕಾರದ ಕುತಂತ್ರದ ವಿರುದ್ಧ ಜನ ಎಚ್ಚರಿಕೆಯಿಂದ ಇರಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಯಾವ್ದಾರ ಒಂದು ಸಣ್ಣ ಸ್ಕೀಮ್ ಪಡಿಬೇಕು ಅಂದ್ರೆ ಎಷ್ಟು ಹೋರಾಟ ಮಾಡ್ಬೇಕು ಕೇಳಿ. ಆ ಕೊಟ್ಟವನಿಗೆ ಕೊಡದಿದ್ದು ಕುಮಾರಸ್ವಾಮಿ ಅವರು ಒಂದು ಒಳ್ಳೆ ವಿಚಾರ ಹೇಳಿದ್ದಾರೆ. ಪ್ರತಿಭಟನೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಡನೂರು ಕಾಂತರಾಜ್, ನಗರಾಧ್ಯಕ್ಷ ಟಿಎನ್ ಪ್ರಕಾಶ್, ಕೆಪಿಸಿಸಿ ಸದಸ್ಯ ನ್ಯಾಕಿನಹಳ್ಳಿ ಸುರೇಶ್, ಯೋಗೀಶ್, ಶಫಿಯುಲ್ಲಾ ಶರೀಫ್, ಎಂಬಿ ಪರಮಶಿವಯ್ಯ ಮುಂತಾದವರು ಉಪಸ್ಥಿತರಿದ್ದರು. ಮಂಜುನಾಥ್, ಅಮೋಕ್ ಟಿವಿ, ತಿಪಟೂರು.
ಎಂಟನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಮಧುಗಿರಿಯ ಕೆಆರ್ ಬಡಾವಣೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಆಚರಿಸಲಾಯಿತು. ಮಧುಗಿರಿ ಪಟ್ಟಣದಲ್ಲಿರುವ ಸರ್ಕಾರಿ ಪ್ರೌಢಶಾಲೆ ಕೆಆರ್ ಬಡಾವಣೆಯಲ್ಲಿ ತಾಲೂಕು ಆಡಳಿತ ಶಿಕ್ಷಣ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಎಂಟನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ತಾಲೂಕು ದಂಡಾಧಿಕಾರಿ ಸುರೇಶಾಚಾರ್ ಇಂದು ಬೆಳಗ್ಗೆ ನೂರಾರು ವಿದ್ಯಾರ್ಥಿಗಳು ಹಾಗೂ ಸರ್ಕಾರಿ ಅಧಿಕಾರಿಗಳ ಜೊತೆಯಲ್ಲಿ ವಿವಿಧ ಆಸನಗಳು ಹಾಗೂ ಸೂರ್ಯ ನಮಸ್ಕಾರ ಮಾಡುವುದರ ಮೂಲಕ ಯೋಗ ದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ನಾಲಿಗೆ ನಂಗಳ ಕಷ್ಟನೆ ಹೇ ತಿರುಗುತ್ತೆ ಕಣ್ಣನ್ನು ಮತ್ತೆ ಮೃದುವ ಮುಚ್ಚಿ ನಾನು ಪೂರಕ ರಚಕ ಅಂತ ಹೇಳ್ತೀನಿ. ಆಗ ಹೊಸತ ಹೊಸ ಕೂತ್ಕೋಬೇಕು ಸುಖ ನಿಂತ್ಕೋಬೇಕು ಇಪ್ಪತ್ತೊಂದು ಕಣ್ಣು ಎಷ್ಟಾಗುತ್ತೆ ಕೆಲವು ಅಷ್ಟು ಮಾಡಿ ಈ ಕಾರ್ಯಕ್ರಮ ಕುರಿತು ತಾಲೂಕು ದಂಡಾಧಿಕಾರಿ ಸುರೇಶಾಚಾರ್ ಮಾತನಾಡಿ, ಮಧುಗಿರಿ ತಾಲೂಕಿನ ಜನತೆಗೆ ವಿಶ್ವಯೋಗ ದಿನಾಚರಣೆಯ ಅಂಗವಾಗಿ ಎಲ್ಲರಿಗೂ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಜಗತ್ತಿಗೆ ಕೊಡುಗೆ ಕೊಡೋದಾದರೆ ಅದರಲ್ಲಿ ಯೋಗ ಕೂಡ ಒಂದು. ಭಾರತದ ಎಲ್ಲಾ ರಾಷ್ಟ್ರಗಳಲ್ಲೂ ಉತ್ತಮವಾಗಿ ಯೋಗ ದಿನಾಚರಣೆಯನ್ನ ಮಾಡ್ತಾ ಇದ್ದಾರೆ. ಉತ್ತಮ ಆರೋಗ್ಯ ಪಡೆಯಬೇಕಂದ್ರೆ ಅದು ಯೋಗಾಸನದಿಂದ ಸಾಧ್ಯ ಅಂದರು. ಏನಾದರೂ ಕೊಡುಗೆ ಅಂತ ಅಂದರೆ ಅದರಲ್ಲಿ ಯೋಗ ಕೂಡ ಒಂದು. ಭಾರತದ ಅದ್ಭುತವಾದಂತಹ ಈ ಏನು ಹಿಂದಿನಿಂದ ನಡ್ಕೊಂಬಂದಂತಹ ಕಲೆ ಇತ್ತು, ಇದನ್ನು ಜಗತ್ತಿನ ಎಲ್ಲ ರಾಷ್ಟ್ರಗಳು ಇವತ್ತು ಆಚರಿಸ್ತಾ ಇದ್ದಾವೆ, ಅಳವಡಿಸ್ಕೊಂಡಿದ್ದಾವೆ. ಉತ್ತಮವಾದಂಥ ಆರೋಗ್ಯವನ್ನು ಪಡೆಯೋದಕ್ಕೆ ಯೋಗದ ಮಹತ್ವ ಭಾಳ ಮುಖ್ಯ. ಇಂದಿನ ದಿನಗಳಲ್ಲಿ ಅದರಲ್ಲೂ ಈ ಸ್ಪರ್ಧಾತ್ಮಕ ಯುಗದಲ್ಲಿ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂಥದ್ದು ಭಾಳ ಪ್ರಮುಖವಾದಂತಹ ವಿಷಯ ಆಗ್ತದೆ. ಹಾಗಾಗಿ ಎಲ್ಲರೂ ಕೂಡ ಮಕ್ಕಳಾದಿಯಾಗಿ ಹಿರಿಯರಾದಿಯಾಗಿ ಅವರ ವಯೋಗುಣಕ್ಕೆ ಅನುಗುಣವಾಗಿ ಈ ಯೋಗವನ್ನು ಆಸನಗಳನ್ನು ಪ್ರತಿನಿತ್ಯ ಮುಂಜಾನೆ ಆರಂಭದಲ್ಲಿ ಒಂದು ಗಂಟೆ ಮಾಡೋದ್ರಿಂದ ನಮ್ಮ ಆರೋಗ್ಯ ಮತ್ತು ಮನಸ್ಸು ಎರಡನ್ನೂ ಕೂಡ ಸದೃಢವಾಗಿ ಇಟ್ಕೊಳ್ಬಹುದು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಇದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು, ದೀರ್ಘಾಯುಷ್ಯರಾಗಿ ಈ ದೇಶದ ಉತ್ತಮ ಪ್ರಜೆಗಳಾಗಿ ಬಾಳ್ಬೇಕು ಅಂತ ಹೇಳಿ ನಾನು ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟಂತೆ ನಿಮಗೆಲ್ಲ. ಆಡಳಿತದಿಂದ ಮತ್ತು ಶಿಕ್ಷಣ ಇಲಾಖೆಯಿಂದ ಇವತ್ತಿನ ದಿವಸ ಕೆಆರ್ ಬಡಾವಣೆಯ ಈ ಜಾಗದಲ್ಲಿ ತುಂಬ ಚೆನ್ನಾಗಿ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀವಿ. ಇದರಲ್ಲಿ ನಮ್ಮ DRC ಮಧುಗಿರಿ, DEO ಕಚೇರಿ ಮಧುಗಿರಿ, ಉಪನಿರ್ದೇಶಕರ ಕಚೇರಿ ಮಧುಗಿರಿ ಮತ್ತು ಸರ್ಕಾರಿ ಪ್ರೌಢಶಾಲೆ KR ಬಡಾವಣೆಯ ಎಲ್ಲ ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಮಾನ್ಯ ತಹಸೀಲ್ದಾರ್ ಅವರು ಮತ್ತು ತಾಲೂಕು ಎಲ್ಲ ಅಧಿಕಾರಿ ಮಿತ್ರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ನಿಮಗೆ ಗೊತ್ತಿರೋ ಹಾಗೆ ಎಲ್ಲ ಶಾಲೆಗಳಲ್ಲೂ ಕೂಡ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಿದ್ದಾರೆ. ಪ್ರತಿ ದಿವಸವೂ ಕೂಡ ನಾವು ಶಾಲೆಗಳಲ್ಲಿ ಯೋಗವನ್ನು ಪ್ರಾಕ್ಟೀಸ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈಗ ವಿದ್ಯಾರ್ಥಿಗಳಲ್ಲಿ ಧ್ಯಾನ ಮಾಡೋದ್ರಿಂದ ಯೋಗ ಮಾಡ. ಈ ಸಂದರ್ಭದಲ್ಲಿ DDPI ರೇವಣಸಿದ್ದಪ್ಪ, BEO ನಂಜುಂಡಯ್ಯ, ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಕಮಲಾ ನಾಯಕ್, ಯೋಗ ಗುರುಗಳಾದ ML ನರಸಿಂಹಮೂರ್ತಿ, THO ರಮೇಶ್ ಬಾಬು, CDPO ಅನಿತಾ, ಪುರಸಭೆ ಮುಖ್ಯಾಧಿಕಾರಿ ನಜ್ಮಾ, ಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ಸಿರಾಜ್ ಅಹಮದ್, ಅಮೋಕ್ TV, ಮಧುಗಿರಿ. June 21 ಹಗಲಿನ ಸಮಯ ಹೆಚ್ಚಿರುವ ದಿನ. ಇಡೀ ದೇಶ ಯೋಗಾಭ್ಯಾಸ ನಡೆಸುತ್ತಿರುವುದು ಭಾರತೀಯ ಸಂಸ್ಕೃತಿಗೆ ಸಿಕ್ಕ ದೊಡ್ಡ ಗೌರವ ಎಂದು ಸೋಲೂರಿನ ಆರ್ಯ ಈಡಿಗ ಮಠದ ಶ್ರೀ ವಿಖ್ಯಾತನಂದ ಸ್ವಾಮೀಜಿ ಮಾಗಡಿಯಲ್ಲಿ ಹೇಳಿದರು. ಇಂದು 8ನೇ ಅಂತಾರಾಷ್ಟ್ರೀಯ ಯೋಗ ದಿನ. ಸುಮಾರು 2,000 ಅಧಿಕ ವಿದ್ಯಾರ್ಥಿಗಳು ಒಂದೆಡೆ ಮಾಗಡಿ ತಾಲೂಕು ಸೋಲೂರು ಹೋಬಳಿಯ ಬ್ರಿಲಿಯಂಟ್ ಶಾಲೆಯಲ್ಲಿ ವಿಶೇಷವಾಗಿ ನಡೆಯಿತು. ನಂತರ ಶ್ರೀ ವಿಖ್ಯಾತನಂದ ಸ್ವಾಮೀಜಿ ಮಾತನಾಡಿ, ಮನುಷ್ಯರಲ್ಲಿರುವ ಮಾನವೀಯತೆ ಗುಣಗಳು ಹೊರತರಲು ಯೋಗದಿಂದ ಸಾಧ್ಯ. ಯುವಕರು ಪತಂಜಲಿ ಯೋಗ ಮಹರ್ಷಿ ಯೋಗ ಕ್ರಮ ಅನುಸರಿಸಿ ಆಹಾರ ಕ್ರಮ ಉತ್ತಮವಾಗಿಸಿಕೊಂಡರೆ ನಿರೋಗಿಯಾಗಿರಬಹುದು. ಪ್ರತಿಯೊಬ್ಬರೂ ಪರರ ಚಿಂತನೆ ಬಿಟ್ಟು ಸಮಾಜದ ಒಳಿತನ್ನ ಚಿಂತಿಸಿ ದಿನದಲ್ಲಿ 15 ನಿಮಿಷ ಯೋಗ ಮಾಡಿದರೆ ದೇಹದ ಸ್ವಾಸ್ಥ್ಯ ಉತ್ತಮವಾಗಿರುತ್ತದೆ. ಸ್ವತಃ ಬಾಲ್ಯದಲ್ಲಿ ಅಸ್ತಮಾ ರೋಗಿಯಾಗಿದ್ದ ನಾನು ಸೂರ್ಯ ನಮಸ್ಕಾರ ಕಲಿತು ಇಂದು ನಿರೋಗಿಯಾಗಿದ್ದೇನೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ದೈಹಿಕ ಮತ್ತು ಮಾನಸಿಕವಾಗಿ ಬೆಳೆದು ಯೋಗದ ಮಹತ್ವ ಅರಿಯಿರಿ ಎಂದರು. ಒಂದು ಮನುಷ್ಯನ ಅವನಿಗೆ ಕಾಲು ಭಾಗ ಟೈಮ್ ಒಳಿತಿನ ವಿಚಾರ ಮಾಡಲಿಕ್ಕೆ ಸಿಗುವುದಿಲ್ಲ. ಅದನ್ನು ವೇಸ್ಟ್ ಮಾಡಿ ನಾವೆಲ್ಲ ನಮ್ಮ ಮನಸ್ಸು ನಮ್ಮ ಪ್ರವೃತ್ತಿಯನ್ನು ಹಾಳು ಮಾಡ್ತೇವೆ. ಆದರೆ ನಾವು ದಿನದಲ್ಲಿ ಒಂದು 15 ನಿಮಿಷ ಯೋಗಾಸನ ಮಾಡಿದರೆ ನಮ್ಮ ಮನಸ್ಸು ಶುದ್ಧಿ ಆಗ್ತದೆ. ಉದಾಹರಣೆ, ನಾನೊಬ್ಬ ಸಿವಿಯರ್ ಆಸ್ಮಾ ಪೇಷಂಟ್ ಆಗಿದ್ದೇನೆ. ನನ್ನ ತಾಯಿ ಬಾಲ್ಯದಲ್ಲೇ ತೀರಿ ಹೋಗಿತ್ತು, ಹಾಗೆ ನಮ್ಮನ್ನು ಅಷ್ಟು ಹಚ್ಚಿಕೊಳ್ಳುವರು ಯಾರೇ ಇಲ್ಲ. ತಂದೆಯ ತಾಯಿ ನೋಡ್ಕೊಳ್ತಾರೆ,
ಅವರೆಲ್ಲ ನಮ್ಮನ್ನು ಇದನ್ನು ಡೆಡ್ ಲೈನ್ಗೆ ಹೋಗುವಂಥದ್ದು ಅಂತ ಚಿಂತನೆ ಮಾಡಿದ್ರು. ಆಗ ನಾನು 6ನೇ ಕ್ಲಾಸ್ನಲ್ಲಿ ಕಲಿಯುತ್ತಿರುವಾಗ ನನಗೊಬ್ಬರು ಆತ್ಮೀಯರು ಸಿಕ್ಕಿದ್ರು. ಅವರು ನನಗೆ ಸೂರ್ಯ ನಮಸ್ಕಾರವನ್ನು ಕಲಿಸಿದರು. ಆ ಸೂರ್ಯ ನಮಸ್ಕಾರ ಕಲಿತು ಇವತ್ತು ನಾನು ಈ ಸ್ಟೇಜಿಗೆ ಬಂದಿದ್ದೇನೆ. ಕಾರಣ ಈ ಯೋಗಾಸನ. ಆದ್ದರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗಳು, ನನಗ ಒಂದೊಂದು ವಾರ ನಾನು 21 ಡೇಸ್ ಧರ್ಮಸ್ಥಳ ಯೋಗ ಮತ್ತು ನಿಸರ್ಗ ಚಿಕಿತ್ಸಾ ಆಸ್ಪತ್ರೆಯ ಸಂಸ್ಥಾಪಕ ವೈದ್ಯ ಡಾಕ್ಟರ್ ವೈ ರುದ್ರಪ್ಪ ಮಾತನಾಡಿ, ಯೋಗ ಸ್ವಾಸ್ಥ್ಯ ಆರೋಗ್ಯದ ಮಾರ್ಗದರ್ಶಿ. ಒಂದು ಕಾಲದಲ್ಲಿ ಯೋಗ ಎಂದರೆ ಮೂಗು ಮುರಿಯುತ್ತಿದ್ದರು. ಇದೀಗ ಎಲ್ಲೆಲ್ಲೂ ಯೋಗ ಶಿಕ್ಷಣಕ್ಕೆ ಮಹತ್ವವಿದೆ. ಯೋಗ ಚಿಕಿತ್ಸೆ ಬೇರೆ, ಶಿಕ್ಷಣ ಬೇರೆ. ಎಲ್ಲರೂ ಯೋಗಾಸನವನ್ನು ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು. ಇದೇ ವೇಳೆಯಲ್ಲಿ ಡಾಕ್ಟರ್ ವೈ ರುದ್ರಪ್ಪ ರಚಿಸಿದ ಸ್ವಾಸ್ಥ್ಯ ಜೀವನ ಮಾರ್ಗದರ್ಶಿ ಮತ್ತು ಯೋಗ ಕುರಿತ ಪುಸ್ತಕಗಳನ್ನು ಬಿಡುಗಡೆ ಮಾಡಲಾಯಿತು. ಯೋಗ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಸೋಲೂರಲ್ಲಿ ಒಂದು ಗ್ರಾಮದಲ್ಲಿ ಇವತ್ತು ಮೋದಿಯವರ ಕನಸಾಗಿತ್ತು ಯೋಗ ದಿನಾಚರಣೆ ಮಾಡೋದು. ಅದು 8ನೇ ಆವೃತ್ತಿ ಆಗಿದೆ. 8ನೇ ಆವೃತ್ತಿಗೆ ಇಲ್ಲಿ ಸೋಲೂರಲ್ಲಿ ಒಂದು ದೊಡ್ಡ ಪ್ರೋಗ್ರಾಮ್ ಮಾಡಬೇಕು ಅನ್ನೋದು ಬಯಸಿದ್ದು. ಬಟ್ ಮಳೆ ಕಾರಣದಿಂದ ಸ್ವಲ್ಪ ತೊಂದರೆ ಆಯಿತು ಬಿಟ್ಟರೆ, ಬಟ್ ಆದ್ರೂ ಜನಸಂಖ್ಯೆ ಚೆನ್ನಾಗಿತ್ತು. ಎಲ್ಲರೂ ಈ ಯೋಗಾಭ್ಯಾಸ ಮನ್ಮನೆಗೂ ತಲುಪಬೇಕು ಅನ್ನೋ ಉದ್ದೇಶದಿಂದ ಈ MRR ಪ್ರಕೃತಿ ಚಿಕಿತ್ಸಾ ಸಂಸ್ಥಾನ ಹಾಗೂ BVRS ಬ್ರಿಲಿಯಂಟ್ ವ್ಯಾಲಿ ಸ್ಕೂಲ್ ಕಡೆಯಿಂದ ವತಿಯಿಂದ ಹಾಗೂ ಗ್ರಾಮ ಪಂಚಾಯತಿ ಸೋಲೂರವರ ವತಿಯಿಂದ ಪೂರ್ತಿಯಾಗಿ ಆಯೋಜನೆ ಮಾಡಿ ಯಶಸ್ವಿಗೊಳಿಸಿದ್ದೀವಿ. ಇದಕ್ಕೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮುಂದಿನ ದಿನಗಳಲ್ಲಿ ಪ್ರತಿ ಮನೆ ಮನೆಗೂ ತಲುಪಿಸ್ಬೇಕು ಅನ್ನೋದು ಉದ್ದೇಶ ಇದೆ. ಅದಕ್ಕೆ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಯೋಗ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಇದ್ದೀವಿ. ಅದಕ್ಕೆ ಪ್ರತಿ ಹಳ್ಳಿಯಲ್ಲಿ ಮನೆ ಮನೆಗೂ ಹೋಗಿ ಎಲ್ಲ ಹಳ್ಳಿಯಲ್ಲೂ ಒಂದೊಂದು ಕ್ಯಾಂಪ್ನ ಮಾಡಿ 1 ತಿಂಗಳ ಮೂಲಕ ಮುಂದಿನ ವರ್ಷದಲ್ಲಿ June 21 1 ತಿಂಗಳು ಅಂದರೆ May 21 June 21 ಬರೀ ಕ್ಯಾಂಪ್ಗಳನ್ನ ನಡೆಸಿ 21ಕ್ಕೆ ಏನಿಲ್ಲ ಅಂದರೂ 1,000 to 2,000 ಜನ ಸೇರಿಸಿ ಇನ್ನೂ ದೊಡ್ಡ ಕಾರ್ಯಕ್ರಮವನ್ನು ಆಯೋಜಿಸ್ತೀವಿ. ಮುಂಚಿನ ಕಾಲದಿಂದನೂ ಯೋಗ ಮತ್ತು ಆಯುರ್ವೇದ ನಮ್ಮ ಭಾರತೀಯ ಸಂಸ್ಕೃತಿ. ಅದು ಆ ಭಾರತೀಯ ಸಂಸ್ಕೃತಿ ಹೊರಟೋಗಿತ್ತು. ಈ ಫಾರಿನ್ ಸಂಸ್ಥೆ ಅಂತ ಏನು ಹೇಳ್ತೀವಿ, ಫಾರಿನ್ ಪದ್ಧತಿಗಳನ್ನ ಅಳವಡಿಸಿದ್ವಿ. ಬಟ್ ಮೋದಿಜಿಯವರು ಬಂದಾದ್ಮೇಲೆ ಅದನ್ನ ಏನು ಮಾಡಬೇಕು ಆ ಭಾರತೀಯ ಪದ್ಧತಿ. ಈ ವೇಳೆಯಲ್ಲಿ ಅಧ್ಯಕ್ಷರು, ಗಾಂಧಿ ಭವನ ಹಾಗೂ ಕಾರ್ಯದರ್ಶಿ ಶೇಷಾದ್ರಿಪುರಂ ಸಮೂಹ ಶಿಕ್ಷಣ ಮಹಾವಿದ್ಯಾಲಯ ನಡೋಜ ಒಡೆ ಪಿ ಕೃಷ್ಣ, MRR ಆಸ್ಪತ್ರೆಯ ಮುಖ್ಯಸ್ಥರಾದ ಎಂ ರಾಜಶೇಖರಯ್ಯ, ಶಾಲಾ ಸಂಸ್ಥಾಪಕ ಡಾಕ್ಟರ್ ಕುಮಾರ್, ಶಾಲಾ ಆಡಳಿತ ಮಂಡಳಿಯ ಐಶ್ವರ್ಯ, ಡಾಕ್ಟರ್ ಚೇತನ್ ಕುಮಾರ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಮುಜಾಹಿದ್ ಪಾಷಾ, ಪಂಚಾಯಿತಿ ಸದಸ್ಯರಾದ ರಾಘವೇಂದ್ರ, ಕಾಮರಾಜು, ಗೋಪಾಲ್, ಸಂತೋಷ್, ಶಾಲೆಯ ಮತ್ತು ಪ್ರಕೃತಿ ಚಿಕಿತ್ಸಾಲಯದ ಎಲ್ಲಾ ಸಿಬ್ಬಂದಿಗಳು, ಶಿಕ್ಷಕ ವರ್ಗ, ಗ್ರಾಮ ಪಂಚಾಯಿತಿ ಮುಖಂಡರು, ಪೋಷಕರು ಮತ್ತು ಗ್ರಾಮಸ್ಥರು ಹಾಜರಿದ್ದರು. ತಗಿಕುಪೆ ಶ್ರೀಧರ್, ಅಮೋಕ್ ಟಿವಿ, ಮಾಗಡಿ. ಯೋಗ ಮಾಡಿದರೆ ರೋಗ ಮುಕ್ತವಾಗಬಹುದು. ದೈಹಿಕ ಹಾಗೂ ಮಾನಸಿಕ ಸಾಮರ್ಥ್ಯವನ್ನು ವೃದ್ಧಿಸುತ್ತದೆ. ವಿದ್ಯಾರ್ಥಿ ದೆಸೆಯಲ್ಲಿಯೇ ಮಕ್ಕಳು ಶಿಕ್ಷಣ ಹಾಗೂ ಯೋಗಾಭ್ಯಾಸ ಮತ್ತು ಇತರೆ ವ್ಯಾಯಾಮವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ನಾಗರಾಜು ಕರೆ ನೀಡಿದರು. ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿಗ್ರಾಮದ ಭೋಗನಂದೀಶ್ವರ ದೇವಾಲಯದ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆಯುಷ್ ಇಲಾಖೆ, ಎನ್ಎಸ್ಎಸ್ ಘಟಕ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಎನ್ಸಿಸಿ ಘಟಕ ಹಾಗೂ ಯೋಗ ಸಂಸ್ಥೆಗಳ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ 8ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮಾನವೀಯತೆಗಾಗಿ ಯೋಗ ಎಂಬ ಧ್ಯೇಯವಾಕ್ಯದೊಂದಿಗೆ ಜಿಲ್ಲಾಡಳಿತವು ಇಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಜಿಲ್ಲೆಯ 3 ಪಾರಂಪರಿಕ ಕ್ಷೇತ್ರಗಳಲ್ಲಿ ಹಾಗೂ ಇತರ ಸಂಸ್ಥೆಗಳಲ್ಲಿ ಏಕಕಾಲಕ್ಕೆ ಆಯೋಜಿಸಿ ಯಶಸ್ವಿಗೊಳಿಸಿರುವುದು ಶ್ಲಾಘನೀಯ ಎಂದರು. ಇದಕ್ಕೆ ಉದ್ಘಾಟನೆ ಮಾಡಿ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟು ಅವರು ಕೂಡ ಆ ಒಂದು ಶಿಬಿರದಲ್ಲಿ ಪಾಲ್ಗೊಂಡು ಯೋಗವನ್ನು ಕೂಡ ಪ್ರದರ್ಶನ ಮಾಡಿದ್ದಾರೆ. ಹಾಗೆ ನಾವು ನಮ್ಮ ಜಿಲ್ಲಾಡಳಿತ, ಗ್ರಾಮಾಂತರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, 2 ಜಿಲ್ಲೆಗಳಲ್ಲಿ ಕೂಡ ಇವತ್ತು ಈ ಅಂತಾರಾಷ್ಟ್ರೀಯ ದಿನಾಚರಣೆಯನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೆ ನಮ್ಮ ಎಲ್ಲ ವೈದ್ಯಾಧಿಕಾರಿಗಳ ತಂಡ, ಜಿಲ್ಲಾಡಳಿತ, ತಾಲೂಕಾಡಳಿತ ಹಾಗೆ ಎಲ್ಲ ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ಇವತ್ತು ಇಲ್ಲಿ ಕೂಡ ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನಾವು ಉದ್ಘಾಟನೆ ಮಾಡಿ ಚಾಲನೆಯನ್ನು ಕೊಟ್ಟು ಆ ಶಿಬಿರದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡು ಸಾರ್ವಜನಿಕರ ಜೊತೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿಗಳ ಜೊತೆಯಲ್ಲಿ ಕೂಡ ನಾವು ಕೂಡ ಯೋಗವನ್ನು ಜಿಲ್ಲಾಧಿಕಾರಿಗಳು
ತಾಲೂಕು ಜಿಲ್ಲಾಧಿಕಾರಿ ಎಲ್ಲ ಆಡಳಿತ ಅಧಿಕಾರಿಗಳು ನಮ್ಮ ಮಾವು ಮಂಡಳಿ ಅಧ್ಯಕ್ಷರು ನಾಗರಾಜರವರು ನಾವೆಲ್ಲರೂ ಕೂಡ ಭಾಗವಹಿಸಿ ನಾವು ಕೂಡ ಇದನ್ನು ಪ್ರದರ್ಶನವನ್ನು ಮಾಡಿದ್ದಾರೆ. ಇದರ ಉದ್ದೇಶ ಇಷ್ಟೇ, ಎಲ್ಲರಿಗೂ ಕೂಡ ಆರೋಗ್ಯವಂತರಾಗಿರಬೇಕು, ಆರೋಗ್ಯವೇ ಭಾಗ್ಯ, ಇದಕ್ಕಿಂತ ಈ ಜಗತ್ತಿನಲ್ಲಿ ಮಿಗಿಲಾದ ಭಾಗ್ಯ ಯಾವುದೂ ಇಲ್ಲ. ಇನ್ನು ಜಿಲ್ಲಾಧಿಕಾರಿ ಆರ್ ಲತಾ ಮಾತನಾಡಿ, ಯೋಗದಿಂದ ದೈಹಿಕವಾಗಿ ಮಾತ್ರವಲ್ಲದೆ ಮಾನಸಿಕವಾಗಿಯೂ ಆರೋಗ್ಯ ಸದೃಢವಾಗಲಿದ್ದು ಆರೋಗ್ಯವೂ ಕೂಡ ಸುಧಾರಣೆಯಾಗಲಿದೆ. ಯೋಗ ಮಾಡಿದರೆ ರೋಗ ಬರುವುದಿಲ್ಲ, ಇದು ನನ್ನ ವೈಯಕ್ತಿಕ ಅನುಭವ ಕೂಡ ಆಗಿದೆ. ಸುಮಾರು 5 ವರ್ಷಗಳಿಂದ ಯೋಗಾಭ್ಯಾಸ ಮಾಡುತ್ತಿದ್ದೇನೆ. ನನ್ನ ಮಂಡಿ ನೋವು ಮಾಯವಾಗಿದೆ. ಯೋಗದಿಂದ ದೇಹದ ಎಲ್ಲಾ ಅಂಗಗಳಿಗೆ ವ್ಯಾಯಾಮ ಆಗುತ್ತದೆ. ಮಾನಸಿಕ ಸುಸ್ಥಿತಿ ಕಾಪಾಡಲು, ಮನಶಾಂತಿ ಪಡೆಯಲು, ಆತ್ಮವಿಶ್ವಾಸ ಗಳಿಸಲು ಹಾಗೂ ದಿನವಿಡೀ ಲವಲವಿಕೆಯಿಂದ ಇರಲು ಯೋಗ ಸಹಕಾರಿ. ಯಾರು ಈವರೆಗೂ ಯೋಗ ಮಾಡುತ್ತಿಲ್ಲವೋ ಅವರು ತಮ್ಮ ಜೀವನದಲ್ಲಿ ಪ್ರತಿನಿತ್ಯ ಯೋಗಾಭ್ಯಾಸವನ್ನು ಇಂದಿನಿಂದಲೇ ಅಳವಡಿಸಿಕೊಳ್ಳುವುದು ಉತ್ತಮ ಎಂದು ಸಲಹೆ ನೀಡಿದರು. ಮಾನ್ಯ ಉಸ್ತುವಾರಿ ಸಚಿವರು ಯೋಗ ಪ್ರದರ್ಶನದಲ್ಲಿ ಭಾಗವಹಿಸಿ ಪ್ರೇರಣೆ ನೀಡಿದ್ದಕ್ಕೆ ಜಿಲ್ಲಾಧಿಕಾರಿಗಳು ಧನ್ಯವಾದಗಳನ್ನು ತಿಳಿಸಿದರು. ಯೋಗ ಮಾಡ್ತಿರೋ ಅಷ್ಟು ಆಕ್ಟಿವ್ ಆಗಿರ್ತೀರಾ, ನಿಮ್ಮ ಮನಸ್ಥಿತಿ ಕೂಡ ಬಹಳ ಚೆನ್ನಾಗಿರುತ್ತೆ. ಯಾರು ನಿಮಗೆ ಈಗ ಎಷ್ಟು ನಮ್ಮ ಲೈಫ್ನಲ್ಲಿ ಸಾಕಷ್ಟು ಜನ ನಮಗೆ ಕಿರಿಕ್ ಮಾಡೋರು ಇರ್ತಾರೆ ಅಂತ ಹೇಳ್ತೀವಲ್ಲ, ಏನೇ ಆದ್ರೂ ನಮ್ಮ ಮನಸ್ಥಿತಿ ಭಾಳನ ಚೆನ್ನಾಗಿಡ್ಕೋಬೋದು. ಸೊ ಯಾವಾಗ ಯೋಗ ಮಾಡ್ತೀವೋ ಆಗ ನಮ್ಮ ಮನಸ್ಥಿತಿ ಭಾಳ ಚೆನ್ನಾಗಿರುತ್ತೆ. ವಿಲ್ ಹ್ಯಾವ್ ದಟ್ ಒನ್ ಪೀಸ್ ಆಫ್ ಮೈಂಡ್, ಆಮೇಲೆ ಹೆಚ್ಚು ಒಂಥರ ವಿಲ್ ಪವರ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನಾನು ಎಲ್ಲರಿಗೂ ಹೇಳ್ತೀನಿ, ಯಾರು ಯೋಗನ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಅಂದರೆ ಪ್ಲೀಸ್ ಸ್ಟಾರ್ಟ್ ಇಮಿಡಿಯೇಟ್ಲಿ. ಅಂದ್ರೆ ಈಗನಾರು ಇವತ್ತು ಬಹುಶಃ ಇಲ್ಲಿ ಬರ್ತಿರೋದ್ರಿಂದನೇ ನೀವು ಸ್ಟಾರ್ಟ್ ಮಾಡಿದ್ದೀರಾ ಅಂತ ಅನ್ಕೊಳ್ತೀನಿ. ಇವತ್ತಿಂದಾನೇ ಪ್ರಾರಂಭ ಮಾಡಿ ಸಹ ಈವನ್ ಮಿನಿಸ್ಟರ್ ಕೂಡ ಹೇಳ್ತಾ ಇದ್ದಾರೆ. ಈವನ್ ನಾನು ಕೂಡ ಸುಮಾರು ಒಂದು 5-6 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಿದ್ದೀನಿ. ನನಗೆ ಅನ್ಸುತ್ತೆ ಯಾಕೆ ನಾನು ಮುಂದೆ ಇನ್ನೂ ಹಿಂದೆ ಸ್ಟಾರ್ಟ್ ಮಾಡಲಿಲ್ಲ, ಎಷ್ಟು ವರ್ಷಗಳು ಸುಮ್ಮನೆ ವೇಸ್ಟ್ ಮಾಡ್ಕೊಂಡಲ್ಲ ಅಂತ ಅನ್ಸುತ್ತೆ. ಸೊ ಆ ಥರ ಯಾರೂ ಲೇಟಾಗಿ ರಿಯಲೈಸ್ ಮಾಡ್ಕೋಬೇಡಿ. ಇದು ಭಾಳನೇ ನನಗೆ ಸಾಕಷ್ಟು ಎಕ್ಸ್ಪೀರಿಯನ್ಸ್. ನಾನು ಮೊನ್ನೆ ದೇವಿ ಶೆಟ್ಟಿ ಅವ್ರು ಮಾತಾಡ್ತಿರೋದು ಕೂಡ ನೋಡಿದೆ, ನಾನು ಅವ್ರಿಗೆ ಕಳಿಸ್ದೆ ಕೂಡ. ಇಟ್ ಈಸ್ ಮೈ ಎಕ್ಸ್ಪೀರಿಯನ್ಸ್ ಆಲ್ಸೋ. ಒಂದೊಂದ್ಸಲಿ ನಾವು ಅನ್ಕೊಳ್ತೀವಿ ನಮ್ಮ ಓವರ್ ಅ ಪೀರಿಯಡ್ ನಮ್ದೆಲ್ಲ ದಿನಚರಿಗಳು ಏನೇನೋ ಫಾಸ್ಟ್ ಆಗಿ ಅದು ಇದು ಮಾಡ್ತಾ ಇರ್ತೀವಿ, ಈ ಮಂಡಿ ನೋವು ಬರೋದು ಅದು ಇದು ಎಲ್ಲ ಆಗ್ತಿರುತ್ತೆ. ನಾವು ಅಷ್ಟೇ ಇದು ಜಿಮ್ಮು ಗಿಮ್ಮು ಹಂಗೆಲ್ಲ ಹೋಗ್ತಿರ್ತೀವಿ, ಮಂಡಿ ನೋವು ಬಂತು ಇನ್ನಷ್ಟೇ, ಇನ್ನ ಸಣ್ಣನೂ ಆಗಲ್ಲ, ವಾಕ್ ಮಾಡೋಕ್ಕೂ ಆಗಲ್ಲ, ಈ ಥರ ಎಲ್ಲ. ಯೋಗ ಮಾಡಿನೇ ಮಂಡಿ ನೋವನ್ನ ಹೋಗ್ಸ್ಕೊಂಡಿದ್ದೀನಿ ನಾನು. ನನಗೀಗ್ಲೂ ಒಂದೊಂದ್ಸಲಿ ಅವ್ರು ಹೇಳ್ತಾ ಇದ್ರು, ಒಂದು ಒಳ್ಳೆ ಮಾತು ಹೇಳ್ತಾ ಇದ್ರು, ನನಗೆ ಗೊತ್ತಿಲ್ಲ ಯಾವ ಮಂಡಿನಲ್ಲಿ ನನಗೆ ನೋವಿತ್ತು ಅಂತ ಅಂದರೆ ದೇವಿ ಶೆಟ್ಟಿ ಅವರು. ಇನ್ನು ಈ ಕಾರ್ಯಕ್ರಮದಲ್ಲಿ ರಾಜ್ಯ ಮಾವು ಮತ್ತು ಮಾರುಕಟ್ಟೆ ನಿಗಮ ನಿಯಮಿತದ ಅಧ್ಯಕ್ಷ ಕೆವಿ ನಾಗರಾಜ್, ಹೆಚ್ಚುವರಿ ಜಿಲ್ಲಾಧಿಕಾರಿ ಎಚ್ ಅಮರೇಶ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಇಂದಿರಾ, ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಮತ್ತಿತರರು ಹಾಜರಿದ್ದರು. ಎನ್ ಸತೀಶ್, ಅಮೋಕ್ ಟಿವಿ, ಚಿಕ್ಕಬಳ್ಳಾಪುರ. ವಿಶ್ವ ಯೋಗ ದಿನಾಚರಣೆ ಹಿನ್ನೆಲೆ ಚಿನ್ನದ ನಾಡು ಕೋಲಾರದ ಅಂತರಗಂಗೆ ಬೆಟ್ಟದ 11 ಕಿಲೋಮೀಟರ್ ಎತ್ತರ ಪ್ರದೇಶದಲ್ಲಿ ಹಸಿರ ಮಡಿಲಲ್ಲಿ ವಿಶ್ವ ಯೋಗ ದಿನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಳೆದ 22 ದಿನಗಳಿಂದ ಸಂಸದ ಎಸ್ ಮುನಿಸ್ವಾಮಿ ಅವರ ನೇತೃತ್ವದಲ್ಲಿ ನಡೆದ ಸ್ವಚ್ಛತಾ ಕಾರ್ಯ ಮುಗಿದಿದ್ದು, ಮನಸ್ಸಿದ್ದರೆ ಕೈಲಾಗದು ಏನೂ ಇಲ್ಲ ಎಂದು ಸಂಸದ ಮುನಿಸ್ವಾಮಿ ತೋರಿಸಿಕೊಟ್ಟಿದ್ದಾರೆ. 8ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರಯುಕ್ತ ಜಿಲ್ಲಾಡಳಿತ ಸಹಯೋಗದಲ್ಲಿ ಸಂಸದ ಮುನಿಸ್ವಾಮಿ ನೇತೃತ್ವದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಡಿಸಿ ವೆಂಕಟರಾಜ, ಸಿಒ ಯುಕೇಶ್ ಕುಮಾರ್, ಎಸ್ಪಿ ದೇವರಾಜ್ ಸೇರಿದಂತೆ ಎಂಎಲ್ಸಿ ವೈಎ ನಾರಾಯಣಸ್ವಾಮಿ, ಗೋವಿಂದರಾಜು, ಮಾಜಿ ಶಾಸಕ ವರ್ತೂರು ಪ್ರಕಾಶ್ ಹಾಗೂ ಹಲವು ರಾಜಕೀಯ ಗಣ್ಯರು ಭಾಗಿಯಾಗಿದ್ದರು. ಕಾರ್ಯಕ್ರಮದ ನಂತರ ಮಾತನಾಡಿದ ಸಂಸದ ಮುನಿಸ್ವಾಮಿ, ಯೋಗ ದಿನ ಆಚರಿಸಲು ಸಹಕರಿಸಿದ ಎಲ್ಲರಿಗೂ ಧನ್ಯವಾದ ಅರ್ಪಿಸಿದರು. ಯೋಗ ಅಂದರೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾದಮೇಲೆ 8ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸುವಂಥ ಸಂದರ್ಭದಲ್ಲಿ ಪ್ರಪಂಚದ 180 ರಾಷ್ಟ್ರಗಳಲ್ಲಿ ಯೋಗ ದಿನವನ್ನು ಆಚರಿಸ್ತಾ ಇದೆ. ಅದರಂತೆ ಈ ದಿನ ನಮ್ಮ ಕೋಲಾರದಲ್ಲಿ ಶತಶೃಂಗ ಪರ್ವತದಲ್ಲಿ ಸುಮಾರು 20,000ಕ್ಕೂ ಹೆಚ್ಚಿಗೆ ಯೋಗಪಟುಗಳನ್ನು ಸೇರಿಸ್ಕೊಂಡು ನಮ್ಮ ಎಲ್ಲ ತಂಡ ಹೆಸರೇಳಕ್ಕೆ ಹೋದರೆ 1,000 ಜನ ಎಲ್ಲ ಜಿಲ್ಲಾಡಳಿತದಿಂದ ಹಿಡಿದು ಪೊಲೀಸ್ ಇಲಾಖೆಯಿಂದ ಹಿಡಿದು ಆರೋಗ್ಯ ಇಲಾಖೆಯಿಂದ ಹಿಡಿದು ಶಿಕ್ಷಣ ಇಲಾಖೆಯಿಂದ ಹಿಡಿದು ಜಿಲ್ಲಾ ಪಂಚಾಯತಿಯಿಂದ ಹಿಡಿದು ನಮ್ಮ NCC NSS ಸ್ಕೌಟು ಮತ್ತು ನಮ್ಮ ಎಲ್ಲ ನಮ್ಮ ಯುವಕರು ಮಾಜಿ ಸೈನಿಕರು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಸಹಕಾರ ಕೊಟ್ಟಿದ್ದಕ್ಕೆ ಈ ಶತಶೃಂಗ ಪರ್ವತದಲ್ಲಿ ಇವತ್ತು ನಾವು ಯಶಸ್ವಿಯಾಗಿ ನಿಮ್ಮೆಲ್ಲರ ಸಹಕಾರದಿಂದ 8ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಯಶಸ್ವಿ ಮಾಡಿದ್ದೀರಿ.
ಇದಕ್ಕೆ ಬಂದಂಥ ಮಕ್ಕಳಲ್ಲಿ ನಾನು ಅವ್ರ ಜೊತೆಯಲ್ಲಿ ನಡ್ಕೊಂಬರ್ಬೇಕಾದ್ರೆ ಇಲ್ಲಿ ಸಿಂಗಲ್ ರೋಡ್ ಇರುತ್ತಂಥದ್ದು, ಅವರಲ್ಲಿರ್ತಕ್ಕಂಥ ಹುಮ್ಮಸ್ಸು, ಅವ್ರು ಬರ್ತಾ ಇದ್ದಂಥ ಇದು, ಇದನ್ನೆಲ್ಲ ನೋಡಿದಾಗ ನಮ್ಮ ಕೋಲಾರ ಮಣ್ಣಲ್ಲಿ ಬೈ ಬರ್ತು ಸ್ಟ್ರಾಂಗ್ ಆಗಿದ್ದೀವಿ ನಾವು. ಅದಕ್ಕೋಸ್ಕರ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಯಾರೇ ಏನೇ ಕೈಗೆತ್ಕೊಂಡ್ರು ಎಲ್ಲರ ಸಹಕಾರ, ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಬಂದಿದ್ದು ಇದನ್ನೆಲ್ಲ ನೀವೆಲ್ಲ ನೋಡಿದ್ದೀರಿ. ಪಕ್ಷಾತೀತ ಮುಂದಿನ ವರ್ಷ 100,000 ಜನರನ್ನು ಸೇರಿಸಿ ಯೋಗ ದಿನ ಆಚರಿಸುವುದಾಗಿ ಘೋಷಿಸಿದರು. ಇದೇ ವೇಳೆ ಮಾತನಾಡಿದ ಜಿಲ್ಲಾಧಿಕಾರಿ ವೆಂಕಟರಾಜ ಅವರು ಸಂಸದ ಮುನಿಸ್ವಾಮಿ ಅವರನ್ನ ಹಾಡಿ ಹೊಗಳಿದ್ದು, ಸಂಸದರ ಪರಿಶ್ರಮದಿಂದ ಇಂತಹ ಅದ್ಭುತ ಸ್ಥಳಗಳಲ್ಲಿ ಯೋಗಾಚರಣೆ ಮಾಡಲು ಸಾಧ್ಯವಾಯಿತು ಎಂದರು. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಾವು ಇದು ತೇರಳ್ಳಿಯಲ್ಲಿ ನಮ್ಮ ಬೆಟ್ಟೆ ಮೇಲೆ ನಾವು ಇದು ಪ್ರೋಗ್ರಾಮ್ ನಡೆಸಿದ್ದೀವಿ. ಇದರಲ್ಲಿ ಸುಮಾರು 15,000 ಮಕ್ಕಳು ಯೋಗ ಮಾಡಿದರು, ಮತ್ತು ಇನ್ನೊಂದು 5,000-8,000 ಮಕ್ಕಳು ಕೂಡ ಈಗ ಪ್ರೆಸೆನ್ಸ್ ಇದ್ದರು. ಈಗ ಟೋಟಲ್ ಲೆಕ್ಕಾಚಾರ ಅಂತ ಅದು ಈಗ ನಮ್ಮ ಟೀಚರ್ ಅವರು ಹೇಳ್ತಾರೆ, ಅದೇನೇ ಇದೆ ಮಾತಾಡ್ತಾರೆ. ಅದರ ಜೊತೆಗೆ ಈಗ ಇಲ್ಲಿ ಯಶಸ್ವಿಯಾಗಿ ನಮ್ಮ ಜಿಲ್ಲೆಯಲ್ಲಿ ಬಹುಶಃ ಮೊದಲೇ ಬಾರಿ ಈ ಥರದ್ದು ಯಶಸ್ವಿಯಾಗಿ ಯೋಗ ದಿನಾಚರಣೆ ನಡೆದಿದ್ದು, ಮತ್ತು ಈ ಕೇಂದ್ರ ಸರ್ಕಾರದ ಸುತ್ತೋಲೆ ಪ್ರಕಾರ ಒಂದು ಐತಿಹಾಸಿಕ ಜಾಗವನ್ನು ಮತ್ತು ಒಂದು ಸಾಂಸ್ಕೃತಿಕ ಜಾಗ ಅಲ್ಲಿ ನಮ್ಮ ಯೋಗ ದಿನಾಚರಣೆ ಮಾಡಬೇಕನ್ನ ಅದಕ್ಕೆ ಈ ಬೆಟ್ಟವನ್ನು ನಾವು ಆಯ್ಕೆ ಮಾಡಿದ್ದೀವಿ. ಇದರಲ್ಲಿ ಎಲ್ಲ ಇಲಾಖೆಯಿಂದ ಸಹಾಯ ಸಿಕ್ತು ನಮಗೆ, ಜೊತೆಗೇ ಬೇರೆ ಬೇರೆ ಸಂಘಗಳು, ಸಂಸ್ಥೆಗಳು, ಮತ್ತು ಈ ಥರದ್ದು ಎಲ್ಲ ಯೋಗ ಮಾಡುವಾಗ ಮತ್ತು ಯೋಗ ಸಹಾಯ ಮಾಡುವಾಗ ಎಲ್ಲ ಸಂಘಗಳು ಸಹಾಯ ಕೊಟ್ಟರು. ಇದು ಪೂರ್ತಿ ಇವೆಂಟು ಪೂರ್ತಿ ಸ್ವಯಂ ಪ್ರೇರಿತಿತ್ತು, ಅದೇ ವಾಲಂಟ್ರಿಯಾಗಿ ಎಲ್ಲ ಭಾಗವಹಿಸಬೇಕಾಗಂತೆ ಅವರೇ ಬಂದಿದ್ದಾರೆ, ಸ್ವಯಂ ಪ್ರೇರಿತ ಆಗಿ ಬಂದಿದ್ದಾರೆ. ನಮ್ಮ ಎಲ್ಲ ಶಿಕ್ಷಕರು, ಬಿಇಒಸ್ ಮತ್ತು ಖಾಸಗಿ ಶಾಲೆಯದು. ಲಕ್ಷ್ಮೀಪತಿ, ಅಮೋಕ್ ಟಿವಿ, ಕೋಲಾರ. ಪ್ರತಿನಿತ್ಯ ವಿದ್ಯಾರ್ಥಿಗಳು ಯೋಗಾಭ್ಯಾಸ ಮಾಡುವುದರಿಂದ ಏಕಾಗ್ರತೆ ಹೆಚ್ಚಳವಾಗಿ ತಮ್ಮ ವಿದ್ಯಾಭ್ಯಾಸದ ಸಾಧನೆ ಉತ್ತಮವಾಗುತ್ತದೆ ಎಂದು ಶಾಲೆಯ ಸಂಸ್ಥಾಪಕ ಅಧ್ಯಕ್ಷ ಸಿಆರ್ ವಾಸುದೇವ ಚಿಂತಾಮಣಿಯಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಚಿಂತಾಮಣಿ ತಾಲೂಕಿನ ಕೈವಾರದ ಶ್ರೀ ಸಾಯಿ ಜ್ಯೋತಿ ಶಾಲೆಯಲ್ಲಿ 8ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಭಾಗವಹಿಸಿ ಮಾತನಾಡುತ್ತಾ, ಈ ಬಾರಿಯ ಯೋಗ ದಿನಾಚರಣೆಯನ್ನು ಮಾನವೀಯತೆಗಾಗಿ ಯೋಗವೆಂಬ ಧ್ಯೇಯವಾಕ್ಯದ ಮೂಲ ಮಂತ್ರದೊಂದಿಗೆ ಯೋಗ ದಿನಾಚರಣೆಯನ್ನ ಆಚರಿಸಲಾಗುತ್ತಿದೆ ಎಂದರು. ದಿನದ ವಿಶೇಷತೆ ಬಗ್ಗೆ ಎಲ್ರಿಗೂ ಗೊತ್ತಿದೆ ಅನ್ಸುತ್ತಲ್ವಾ? ವಿಶ್ವ ಯೋಗ ದಿನಾಚರಣೆ. ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳು ಎಲ್ರಿಗೂ. ನಮ್ಮ ಈ ಸಾಯಿ ಜ್ಯೋತಿ ಸ್ಕೂಲ್ ವತಿಯಿಂದ 8ನೆಯ ವಿಶ್ವ ಯೋಗ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಈ ಯೋಗ ದಿನಾಚರಣೆಯ ಮಹತ್ವ ಈಗಾಗಲೇ ದೇಶ ವಿದೇಶಗಳಲ್ಲಿ ನಮ್ಮ ಒಂದು ಭಾರತ ದೇಶದ ಪರಂಪರೆಯನ್ನು ಸಾರ್ತಾ ಇದೆ. ಆ ನಿಟ್ಟಿನಲ್ಲಿ ಯೋಗ ಅಂತಕ್ಕಂಥ ವಿಚಾರದಲ್ಲಿ ನಾವು ವಿಶ್ವಕ್ಕೆ ವಿಶ್ವಗುರುವಾಗಿ ನಾವು ಯೋಗದಿಂದ ಆಗುವ ಅನುಕೂಲಗಳ ಬಗ್ಗೆ ಶಾಲೆಯ ಮಕ್ಕಳಿಂದ ಭಾಷಣವನ್ನು ಏರ್ಪಡಿಸಲಾಗಿತ್ತು. ನಂತರ ನರ್ಸರಿ, ಎಲ್ಕೆಜಿ, ಯುಕೆಜಿ ಹಾಗೂ 1ರಿಂದ 4ನೇ ತರಗತಿ ಪುಟಾಣಿ ಮಕ್ಕಳಿಂದ ಯೋಗಾಭ್ಯಾಸ ಮಾಡಿಸಲಾಯಿತು. Miss Bhumika, I am studying in 4th standard. My school name is Shri Sai Jyoti School. The International Yoga Day is celebrated on 21st June every year. It was first started by present Prime Minister Mr. Shri Narendra Modi. He celebrated Yoga Day 21st June in 2014. Thank you. My name is Aisha Kulsum. I am studying in 2nd standard. My school name is Shri Sai Jyoti School. Yoga is very important for our health. We have to do yoga for 15 to 20 minutes in a day. Thank you everyone. Left leg. Bend down. Up. ಈ ಸಂದರ್ಭದಲ್ಲಿ ಶಿಕ್ಷಕರಾದ ರಾಜೇಶ್ವರಿ, ಮಾಲತಿ, ನೇತ್ರಾ, ಶ್ರೀನಿಧಿ, ಮಮತಾ, ದಿವ್ಯಾ, ಶೈಲಜಾ ಸೇರಿದಂತೆ ಸಿಬ್ಬಂದಿ ಭಾಗವಹಿಸಿದ್ದರು.
ವೆಂಕಟಾಚಲಪತಿ, ಅಮೋಕ್ ಟಿವಿ, ಚಿಂತಾಮಣಿ. ಇದಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಅಮೋಕ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.